ನಮಸ್ಕಾರ ಕರ್ನಾಟಕ, ವೆಲ್ಕಮ್ ಟು ಮಲೆನಾಡು ತುಳುನಾಡು ಬಸ್ ವರ್ಲ್ಡ್. ಭಗೀರಥ KA16F8202 ಈ ಬಸ್ಸಿನ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವ ಸಣ್ಣ ಪ್ರಯತ್ನ ಎಂದು ನಾವು ಮಾಡುತ್ತಿದ್ದೇವೆ. ಅದಕ್ಕಿಂತ ಮುಂಚೆ ನನ್ನದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬ್ಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನಾವು ಕರ್ನಾಟಕದಾದ್ಯಂತ ಸಂಚರಿಸುವಂತಹ ಎಲ್ಲ ಬಸ್ಗಳ ಪೂರ್ಣ ವಿಡಿಯೋದೊಂದಿಗೆ ಕನ್ನಡದಲ್ಲಿ ಮಾಹಿತಿ ನೀಡುವ ಸಣ್ಣ ಪ್ರಯತ್ನ ಮಾಡ್ತಿರ್ತೇವೆ. ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮಗೆ ಬಹಳ ಮುಖ್ಯ. ಹಾಗೂ ಬಸ್ಗಳ ಯಾವುದೇ ರೀತಿ ತಕ್ಷಣ ಮಾಹಿತಿಗಾಗಿ ನಮ್ಮ ಮಲೆನಾಡು ತುಳುನಾಡು ಬಸ್ ವರ್ಲ್ಡ್ ಇನ್ಸ್ಟಾಗ್ರಾಮ್ ಪೇಜ್ ಉಂಟು, ಅಲ್ಲಿ ಬಂದು ನೀವು ಫಾಲೋ ಮಾಡಿ ಮೆಸೇಜ್ ಹಾಕಿದರೆ ನಿಮಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಬನ್ನಿ ಈ ಬಸ್ಸಿನ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬೆಳಿಗ್ಗೆ ಹೊಸದುರ್ಗ 6:40 ಬಿಟ್ಟು ರಾಮಗಿರಿ 7:30 ಬಂದು, ಚನ್ನಗಿರಿ 8:50 ಬಂದು, ಶಿವಮೊಗ್ಗ 10:20 ಬಂದು ರೀಚ್ ಆಗುತ್ತದೆ. ತದನಂತರ ಶಿವಮೊಗ್ಗ ಬಿಡುವುದು 11:40 ಶಿವಮೊಗ್ಗ ಬಿಟ್ಟು, ಚನ್ನಗಿರಿ 12:50 ಹೋಗಿ, ರಾಮಗಿರಿ 1:50 ಹೋಗಿ, ಹೊಸದುರ್ಗ 3:30 ಹೋಗಿ ರೀಚ್ ಆಗುತ್ತದೆ. ತದನಂತರ ಅಲ್ಲಿಂದ ಹಿರಿಯೂರು 5:00 ಹೋಗಿ, 5:20 ಹಿರಿಯೂರು ಬಿಟ್ಟು, ಹೊಸದುರ್ಗ 6:40 ಬಂದು ರೀಚ್ ಆಗುತ್ತದೆ. ಈ ಬಸ್ಸಿನ ಪ್ರಯಾಣ ದರದ ವಿಷಯ ನಾವು ನೋಡೋದಾದರೆ, ಹೊಸದುರ್ಗದಿಂದ ಶಿವಮೊಗ್ಗ 120 ರೂಪಾಯಿ, ಹೊಸದುರ್ಗದಿಂದ ಚನ್ನಗಿರಿ 80 ರೂಪಾಯಿ, ಹೊಸದುರ್ಗದಿಂದ ರಾಮಗಿರಿ 30 ರೂಪಾಯಿ, ಹೊಸದುರ್ಗದಿಂದ ಹಿರಿಯೂರು 50 ರೂಪಾಯಿ ಆಗುತ್ತದೆ. ಬನ್ನಿ ಈ ಬಸ್ಸಿನ ಒಳಗೋಗಿ ಫ್ಯೂಚರ್ಸ್ ನೋಡುವ. ಹಾಗೂ ಯಾವುದೇ ರೀತಿ ನಿಮ್ಮದು ಪಾರ್ಸಲ್ ಇದ್ದರೆ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಲೈಲ್ಯಾಂಡ್ ಅವ್ರದ್ದು ಗಾಡಿ ಕಾಣ್ಬೋದು, ಆ್ಯಂಡ್ 6+7 ಗೇರ್ ಇರುವುದನ್ನು ಸಹ ಇಲ್ಲಿ ನಾವು ಕಾಣ್ಬೋದು. ತುಂಬ ಮೇಂಟೆನೆನ್ಸ್ಗೆ ಇಂಪಾರ್ಟೆಂಟ್ ಕೊಟ್ಟಿರೋದನ್ನು ಸಹ ಇಲ್ಲಿ ನಾವು ಕಾಣ್ಬೋದು. ಹಾಗೂ ಈ ಬಸ್ಸಿನ ಸೀಟಿನ ವಿಷಯ ನಾವು ನೋಡೋದಾದರೆ, ಒಂದು 55 ರಿಂದ 60-59 ಸೀಟ್ ಇರ್ಬೋದು. ಆ್ಯಂಡ್ ತುಂಬ ಮೇಂಟೆನೆನ್ಸ್ ಆಗಿರೋದನ್ನು ಸಹ ಇಲ್ಲಿ ನಾವು ಕಾಣ್ಬೋದಾಗಿರುತ್ತದೆ. ಆ್ಯಂಡ್ ನಿಮ್ಮದು ಯಾವುದೇ ರೀತಿ ಲಗೇಜ್ ಇದ್ದರೆ ಜರ್ನಿ ಮಾಡುವಾಗ ಅದನ್ನ ಇಡಲಿಕ್ಕೆ ಸ್ಪೇಸಸ್ ಇರುವುದನ್ನು ನೀವು ಕಾಣ್ಬೋದಾಗಿರುತ್ತದೆ. ಈ ರೀತಿ ಬಸ್ಗಳ ಮಾಹಿತಿಗಾಗಿ ನಮ್ಮ ಮಲೆನಾಡು ತುಳುನಾಡು ಬಸ್ ವರ್ಲ್ಡ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಬಸ್ಗಳ ಯಾವುದೇ ರೀತಿ ತಕ್ಷಣ ಮಾಹಿತಿಗಾಗಿ ನಮ್ಮ ಮಲೆನಾಡು ತುಳುನಾಡು ಬಸ್ ವರ್ಲ್ಡ್ ಇನ್ಸ್ಟಾಗ್ರಾಮ್ ಪೇಜ್ ಉಂಟು, ಅಲ್ಲಿ ಹೋಗಿ ನೀವು ಫಾಲೋ ಮಾಡಿ ಮೆಸೇಜ್ ಹಾಕಿದರೆ ನಿಮಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ನೀವು ಹೋಗಿ ಅಲ್ಲಿ ಯೂಸ್ ಮಾಡ್ಕೋಬಹುದು. ಹಾಗೂ ನಿಮ್ದು ಯಾವುದೇ ರೀತಿಯ ಶುಭ ಸಮಾರಂಭಗಳಿಗೆ, ಪ್ರವಾಸೋದ್ಯಮಗಳಿಗೆ ಬಸ್ ಸೇವೆ ಬೇಕಿದ್ದರೆ ನಮ್ಮನ್ನು ನೀವು ಸಂಪರ್ಕಿಸಬಹುದು. ನಾವು ನಿಮಗೆ ಬಸ್ ಸೇವೆಯನ್ನು ಅರೇಂಜ್ ಮಾಡಿ ಕೊಡುತ್ತೇವೆ. ಹಾಗೂ ನಮ್ಮಲ್ಲಿ ಯಾವುದೇ ರೀತಿಯ ಸಣ್ಣಪುಟ್ಟ ಲೋಪದೋಷಗಳು ಕಂಡುಬಂದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಜೈ ಕರ್ನಾಟಕ ಮಾತೆ.